ಬಿಕೆ ಶಿವಕುಮಾರ್ಗೆ ಸಿಬಿಐ ಶಾಕ್ ಬಿಕೆಶಿ ಶಿಕ್ಷಣ ಸಂಸ್ಥೆಗಳ ಮೇಲೆ ಸಿಬಿಐ ದಾಳಿ ನಡೆದಿದೆ ಆರ್ಆರ್ ನಗರದಲ್ಲಿರೋ ಡಿಕೆಶಿ ಒಡೆತನದ ಶಿಕ್ಷಣ ಸಂಸ್ಥೆಗಳು ಗ್ಲೋಬಲ್ ಎಜುಕೇಶನ್ ಸಂಸ್ಥೆಗಳ ಮೇಲೆ ಸಿಬಿಐ ರೇಡ್ ಅಕ್ರಮ ಆಸ್ತಿ ಸಂಪಾದನೆ ಪ್ರಕರಣದಲ್ಲಿ ಸಿಬಿಐ ದಾಳಿ ನಡೆಸಿದೆ ಕಾಲೇಜ್ ಅಲ್ಲಿ ಬೆಳಕಿನಿಂದ ದಾಖಲೆ ಪರಿಶೀಲನೆ ನಡೆಸ್ತಾ ಇದೆ ಸಿಬಿಐ ಟೀಮ್ ಡಿಕೆ ಶಿವಕುಮಾರ್ಗೆ ಸಿಬಿಐ ಶಾಕ್ ಇದು ಅಕ್ರಮ ಆಸ್ತಿ ಸಂಪಾದನೆ ಪ್ರಕರಣದಲ್ಲಿ ಸಿಬಿಐ ದಾಳಿ ನಡೆಸಿದೆ ಡಿಕೆಶಿ ಒಡೆತನದ ಶಿಕ್ಷಣ ಸಂಸ್ಥೆಗಳ ಮೇಲೆ ಸಿಬಿಐ ನಡೆಸಿರುವಂತಹ ದಾಳಿ ಆರ್ಆರ್ ನಗರದಲ್ಲಿರೋ ಡಿಕೆಶಿ ಒಡೆತನದ ಶಿಕ್ಷಣ ಸಂಸ್ಥೆಗಳ ಮೇಲೆ ಸಿಬಿಐ ರೇಡ್ ಆಗಿದೆ ಗ್ಲೋಬಲ್ ಎಜುಕೇಶನ್ ಸಂಸ್ಥೆಗಳ ಮೇಲೆ ಸಿಬಿಐ ನಡೆಸಿರೋ ದಾಳಿ ಕಾಲೇಜ್ ಅಲ್ಲಿ ಬೆಳಕಿನಿಂದಲೂ ಕೂಡ ಸಿಬಿಐ ಟೀಮ್ ದಾಖಲೆಗಳ ಪರಿಶೀಲನೆ ನಡೆಸುತ್ತಾ ಇದೆ ಬೆಳಕೆ ಸಿಬಿಐ ನಡೆಸಿರುವಂತಹ ದಾಳಿ ಬೆಳಕಿನಿಂದಲೂ ಸಿಬಿಐ ಟೀಮ್ ದಾಖಲೆ ಪರಿಶೀಲನೆ ನಡೆಸುತ್ತಾ ಇದ್ದಾರೆ ಈ ಶಿಕ್ಷಣ ಸಂಸ್ಥೆಗೆ ಕಾರ್ಯದರ್ಶಿ ಆಗಿರೋದು ಡಿಕೆಶಿ ಅವರ ಪುತ್ರಿ ಐಶ್ವರ್ಯ ಅಕ್ರಮ ಆಸ್ತಿ ಸಂಪಾದನೆ ಪ್ರಕರಣದಲ್ಲಿ ಸಿಬಿಐ ದಾಳಿ ನಡೆಸಿದ್ದು ದಾಖಲೆಗಳ ಪರಿಶೀಲನೆ ಆಗ್ತಾ ಇದೆ ನ್ಯಾಷನಲ್ ಎಜುಕೇಶನ್ ಫೌಂಡೇಶನ್ ಮೇಲೂ ಕೂಡ ಸಿಬಿಐ ದಾಳಿ ನಡೆಸಿದೆ ಡಿಕೆಶಿ ಪುತ್ರಿ ಐಶ್ವರ್ಯ ಶಿಕ್ಷಣ ಸಂಸ್ಥೆಗಳ ಕಾರ್ಯದರ್ಶಿ ಆಗಿದ್ದಾರೆ ಆರ್ಆರ್ ನಗರದಲ್ಲಿರೋ ಡಿಕೆಶಿ ಒಡೆತನದ ಶಿಕ್ಷಣ ಸಂಸ್ಥೆಗಳ ಮೇಲೆ ಸಿಬಿಐ ದಾಳಿ ನಡೆದಿದೆ ಬೆಳಕಿಯೇ ನಡೆದಿರುವಂತಹ ದಾಳಿ ಬೆಳಕಿನಿಂದಲೂ ಕೂಡ ದಾಖಲೆಗಳ ಪರಿಶೀಲನೆ ನಡೆಯತಾ ಇದೆ ಸ್ಥಳದಲ್ಲಿ ಅಕ್ರಮ ಆಸ್ತಿ ಸಂಪಾದನೆ ಪ್ರಕರಣದಲ್ಲಿ ಸಿಬಿಐ ನಡೆಸಿರುವಂತಹ ದಾಳಿ ಅಕ್ರಮ ಆಸ್ತಿ ಪ್ರಕರಣದಲ್ಲಿ ರಾಜ್ಯ ಸರ್ಕಾರ 2019 ರ ಸೆಪ್ಟೆಂಬರ್ ನಲ್ಲಿ ತನಿಖೆ ನಡೆಸೋದಕ್ಕೆ ಸಿಬಿಐ ಗೆ ಅನುಮತಿ ನೀಡಿತು ಆ ಪ್ರಕಾರ 2020 ರ ಅಕ್ಟೋಬರ್ 3 ರಂದು ಕೇಂದ್ರೀಯ ತನಿಖಾ ದಳ ಶಿವಕುಮಾರ್ ಅವರ ವಿರುದ್ಧ ಎಫ್ಐಆರ್ ದಾಖಲು ಮಾಡಿತು ಈಗ ಆರ್ಆರ್ ನಗರದಲ್ಲಿರೋ ಡಿಕೆಶಿ ಒಡೆತನದ ಶಿಕ್ಷಣ ಸಂಸ್ಥೆಗಳ ಮೇಲೆ ರೇಡ್ ಆಗಿದೆ ಅಲ್ಲಿ ಒಂದಷ್ಟು ದಾಖಲೆಗಳ ಪರಿಶೀಲನೆಯನ್ನ ನಡೆಸಲಾಗ್ತಾ ಇದೆ ಸಿಬಿಐ ಟೀಮ್ ನಡೆಸುತ್ತಾ ಇರುವಂತಹ ದಾಖಲೆಗಳ ಪರಿಶೀಲನೆ ಡಿಕೆಶಿ ಪುತ್ರಿ ಐಶ್ವರ್ಯ ಈ ಶಿಕ್ಷಣ ಸಂಸ್ಥೆಗಳ ಕಾರ್ಯದರ್ಶಿಯಾಗಿದ್ದಾರೆ ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನು ಕೊಡ್ತಾರೆ ನಮ್ಮ ಪ್ರತಿನಿಧಿ ರಮೇಶ್ ಸಂಪರ್ಕದಲ್ಲಿದ್ದಾರೆ ರಮೇಶ್ ಡಿಕೆಶಿ ಒಡೆತನದ ಶಿಕ್ಷಣ ಸಂಸ್ಥೆಗಳ ಮೇಲೆ ಆದಂತಹ ಸಿಬಿಐ ರೇಡ್ ಸೋ ಬೆಳಗ್ಗೆನಿಂದಲೂ ಕೂಡ ದಾಖಲೆಗಳ ಪರಿಶೀಲನೆ ನಡೆಯತಾ ಇದೆ ಏನಾದರೂ ಮಹತ್ವದ ದಾಖಲೆಗಳು ಸಿಕ್ಕಿದೆಯಾ ಜೊತೆಗೆ ಇದು ಅಕ್ರಮ ಆಸ್ತಿ ಸಂಪಾದನೆ ಪ್ರಕರಣದಲ್ಲಿ ನಡೆಸಿರುವಂತಹ ದಾಳಿಯಾ ಶ್ವೇತಾ ನಿಜಗೋ ಡಿಕೆ ಶಿವಕುಮಾರ್ ಅವರ ವಿರುದ್ಧ ಈಗಾಗಲೇ 2020 ರ ಆಗಸ್ಟ್ ನಲ್ಲಿ ಒಂದು ಎಫ್ಐಆರ್ ನ ದಾಖಲು ಮಾಡಿಕೊಂಡಿರುವಂತದ್ದು ಅದು ಈ ಮೊದಲು ಡಿಕೆ ಶಿವಕುಮಾರ್ ಅವರ ಮನೆ ಮೇಲೆ ಐಟಿ ದಾಳಿ ಆಗುತ್ತೆ ಆಮೇಲೆ ಇಡಿ ಎಂದು ತನಿಖೆಯನ್ನ ಮಾಡುತ್ತೆ ತನಿಖೆ ಮಾಡುವಂತ ಸಂದರ್ಭದಲ್ಲಿ ಅವರ ಹೇಳುವಂತಹ ಅವರ ಆದಾಯ ಮೂಲಕ್ಕೂ ಅವ್ರಿಗಿರುವಂತಹ ಆಸ್ತಿಗೂ ಮತ್ತೆ ಅವ್ರ ಹತ್ರ ಇರುವಂತಹ ಏನು ಆದಾಯಗಳಿದೆ ಅದ್ರಲ್ಲಿ ವ್ಯತ್ಯಾಸಗಳಿರುವಂತಹದ್ದು ಮತ್ತೆ ಅಕ್ರಮವಾಗಿ ಆಸ್ತಿಯನ್ನ ಸಂಪಾದನೆ ಮಾಡಿ ಅದೆಲ್ಲವನ್ನು ಕೂಡ ಪರಿಶೀಲನೆ ಆಗಬೇಕು ಅನ್ನುವಂಥದ್ದು ಮತ್ತೆ ಅವರು ಶಾಸಕರು ಸಚಿವರು ಆದ ಸಂದರ್ಭದಲ್ಲಿ ಕೂಡ ಭ್ರಷ್ಟಾಚಾರದ ಮೂಲಕ ಅವರು ಒಂದಿಷ್ಟು ಹಣವನ್ನ ಸಂಪಾದನೆ ಮಾಡಿರ್ಬೋದು ಅನ್ನೋ ನಿಟ್ಟಿನಲ್ಲಿ ಒಂದು ಎಫ್ಐಆರ್ ಅನ್ನು ದಾಖಲು ಮಾಡಿಕೊಂಡು ತನಿಖೆಯನ್ನ ಮಾಡ್ತಾ ಇರುವಂತದ್ದು ಆ ನಿಟ್ಟಿನಲ್ಲಿ ಅವರ ಮನೆಗಳ ಮೇಲೆ ರೇಡ್ ಆಗುತ್ತೆ ಅವರ ಕುಟುಂಬಸ್ಥರ ಮನೆ ಮೇಲೆ ರೇಡ್ ಆಗುತ್ತೆ ಮತ್ತೆ ಅವರು ಏನು ಬೇನಾಮಿ ಆಸ್ತಿಗಳನ್ನು ಮಾಡಿರ್ಬೋದು ಅನ್ನುವಂಥ ಒಂದಷ್ಟು ಶಂಕೆಗಳಿತ್ತು ಅವ್ರ ಮನೆ ಮೇಲೆ ರೇಡ್ ಆಗಿರುವಂತದ್ದು ಈಗ ಏನು ಡಿಕೆ ಶಿವಕುಮಾರ್ ತಮ್ಮ ಆಸ್ತಿ ಅಂತ ಏನು ಘೋಷಣೆ ಮಾಡಿದ್ದಾರೆ ಮತ್ತೆ ಅದಕ್ಕೆ ಒಂದು ವ್ಯಾಲ್ಯೂಯೇಷನ್ ಅನ್ನು ಕೂಡ ಕೊಟ್ಟಿರ್ತಾರೆ ಸೊ ಹಾಗಾಗಿ ಆ ಡಿಕೆ ಶಿವಕುಮಾರ್ ಘೋಷಣೆ ಮಾಡಿರುವಂತ ಅಥವಾ ತಮ್ಮ ಹೆಸರಲ್ಲಿ ಅಥವಾ ತಮ್ಮ ಕುಟುಂಬಸ್ಥರ ಹೆಸರಲ್ಲಿ ಘೋಷಣೆ ಮಾಡಿರುವಂತ ಆಸ್ತಿಗಳ ವ್ಯಾಲ್ಯೂಯೇಷನ್ ಅನ್ನ ಮಾಡಬೇಕಾಗುತ್ತೆ ಯಾಕಂದ್ರೆ ಸುಮಾರು ಒಂದು 100 ಕೋಟಿ ವ್ಯಾಲ್ಯೂದ ನನ್ನ ಎಜುಕೇಶನ್ ಇನ್ಸ್ಟಿಟ್ಯೂಟ್ ಇದೆ ಅಂತ ಒಂದು ಕೊಟ್ಟಿದೆ ಅದು ಉದಾಹರಣೆಗೆ ಅದು ಅಷ್ಟೇ ಬೆಲೆ ಬಾಳುತ್ತಾ ಅಥವಾ ಅದಕ್ಕಿಂತ ಹೆಚ್ಚಿನ ಅಲ್ಲಿ ಹೂಡಿಕೆ ಮಾಡಲಾಗಿದೆ ಅದರಿಂದ ಆದಾಯಗಳೇನು ಅದೆಲ್ಲವನ್ನೂ ಕೂಡ ಪರಿಶೀಲನೆ ಮಾಡಬೇಕಾಗುತ್ತೆ ಹಾಗಾಗಿ ಈ ರೀತಿಯಾದ ಆಸ್ತಿಗಳಿರುವಂತಹ ಜಾಗಗಳಿಗೆ ಸಿಬಿಐ ಅಧಿಕಾರಿಗಳು ಭೇಟಿಯನ್ನು ನೀಡಿ ಅದನ್ನ ವ್ಯಾಲ್ಯೂಯೇಷನ್ ಕನ್ಫರ್ಮೇಶನ್ ಮಾಡುವಂತ ಕೆಲಸ ಮಾಡ್ತಾರೆ ಅದು ಆ ಒಂದು ಕೆಲಸ ಇವತ್ತು ಅವರ ಒಡೆತನಕ್ಕೆ ಸೇರಿದಂತಹ ಗ್ಲೋಬಲ್ ಎಜುಕೇಶನ್ ಸೊಸೈಟಿ ಆಗಿರ್ಬೋದು ಮತ್ತೆ ನ್ಯಾಷನಲ್ ಎಜುಕೇಶನ್ ಫೌಂಡೇಶನ್ ಸಂಬಂಧಪಟ್ಟಂತೆ ಏನೆಲ್ಲ ವಿದ್ಯಾಸಂಸ್ಥೆಗಳಿದೆ ಅಲ್ಲಿ ಹೋಗಿ ಒಂದಷ್ಟು ಮಾಹಿತಿಗಳನ್ನ ಪಡ್ಕೊಳ್ಳುವಂತ ಕೆಲಸಗಳು ಮಾಡ್ತಾ ಇರುವಂತದ್ದು ಬೆಳಗ್ಗೆಯಿಂದ ಕೂಡ ಅಧಿಕಾರಿಗಳು ಸಿಬಿಐ ಅಧಿಕಾರಿಗಳು ಹೋಗಿ ಒಂದಷ್ಟು ಮಾಹಿತಿಯನ್ನ ಪಡ್ಕೊಳ್ತಾ ಇರುವಂತದ್ದು ಹಾಗಾಗಿ ಈ ಒಂದು ದಾಳಿ ಆಗಿ ಒಂದಷ್ಟು ಮಾಹಿತಿಯನ್ನ ಪಡ್ಕೊಳ್ತಾ ಇದ್ರಂತ ವಿಚಾರವನ್ನು ಡಿಕೆ ಶಿವಕುಮಾರ್ ಅವರ ಆಪ್ತ ಮೂಲಗಳೇ ಖಚಿತಪಡಿಸ್ತಾ ಇರುವಂತದ್ದು ಶ್ವೇತಾ ಎಸ್ ರಮೇಶ್ ಹಾಗೆ ಸಂಪರ್ಕದಲ್ಲಿರಿ ಡಿಕೆಶಿ ಒಡೆತನದ ಶಿಕ್ಷಣ ಸಂಸ್ಥೆಗಳ ಮೇಲೆ ಸಿಬಿಐ ರೇಡ್
ಡಿಕೆಶಿ ಒಡೆತನದಲ್ಲಿರುವಂತಹ ಶಿಕ್ಷಣ ಸಂಸ್ಥೆಗಳ ಮೇಲೆ ಸಿಬಿಐ ಅಧಿಕಾರಿಗಳು ದಾಳಿ ನಡೆಸಿದ್ದಾರೆ. ಡಿಕೆಶಿ ಆಸ್ತಿ ಮೌಲ್ಯಮಾಪನ ನಡೆಸುತ್ತಾ ಇರೋ ಸಿಬಿಐ ಎರಡು ತಿಂಗಳ ಹಿಂದೆ ರಾಮನಗರದಲ್ಲಿ ಡಿಕೆಶಿ ಆಸ್ತಿ ಮೌಲ್ಯಮಾಪನ ನಡೆಸಿದ್ದ ಸಿಬಿಐ ಡಿಕೆಶಿ ಆಸ್ತಿಯ ಮೌಲ್ಯಮಾಪನವನ್ನ ಸಿಬಿಐ ಅಧಿಕಾರಿಗಳು ನಡೆಸುತ್ತಿದ್ದಾರೆ. ಡಿಕೆಶಿ ಒಡೆತನದ ಶಿಕ್ಷಣ ಸಂಸ್ಥೆಗಳ ಮೇಲೆ ಈಗ ಸಿಬಿಐ ದಾಳಿ ನಡೆಸಿದೆ. ಅಲ್ಲಿ ಒಂದಷ್ಟು ದಾಖಲೆಗಳ ಪರಿಶೀಲನೆ ನಡೆಸಲಾಗ್ತಾ ಇದೆ. ಡಿಕೆಶಿಯ ಒಟ್ಟು ಆಸ್ತಿಯ ಮೌಲ್ಯಮಾಪನವನ್ನ ಸಿಬಿಐ ನಡೆಸುತ್ತಾ ಇದೆ. ಎರಡು ತಿಂಗಳ ಹಿಂದೆ ರಾಮನಗರದಲ್ಲಿ ಡಿಕೆಶಿ ಆಸ್ತಿ ಮೌಲ್ಯಮಾಪನ ನಡೆಸಿದ್ದ ಸಿಬಿಐ ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ. ನಮ್ಮ ಪ್ರತಿನಿಧಿ ರಮೇಶ್ ಸಂಪರ್ಕದಲ್ಲಿದ್ದಾರೆ. ರಮೇಶ್, ಈಗ ಒಟ್ಟಾರೆ ಡಿಕೆಶಿಯ ಆಸ್ತಿಯ ಮೌಲ್ಯಮಾಪನವನ್ನ ಸಿಬಿಐ ಟೀಮ್ ನಡೆಸ್ತಾ ಇದೆ. ಸೋ ಇಲ್ಲಿವರೆಗಿನ ಮಾಹಿತಿ ಏನ್ ಸಿಗ್ತಾ ಇದೆ ಈ ವಿಚಾರದಲ್ಲಿ? ಸಿಬಿಐ ಅಧಿಕಾರಿಗಳು ತನಿಖೆಯನ್ನು ಈಗಾಗಲೇ ಕಳೆದ ಒಂದೂವರೆ ವರ್ಷದಿಂದ ನಡೆಸ್ತಾ ಇರುವಂತಹದ್ದು. ಆದ್ರೆ ಅದರಲ್ಲಿ ಒಂದಷ್ಟು ಡಿಕೆ ಶಿವಕುಮಾರ್ ಅವರೇ ಘೋಷಣೆ ಮಾಡಿಕೊಂಡಂತಹ ಆಸ್ತಿಗಳಾಗಿರುವಂತಹದ್ದು, ಮತ್ತೆ ತನಿಖಾ ಸಂದರ್ಭದಲ್ಲಿ ಸಿಕ್ಕಂತಹ ಹೆಚ್ಚುವರಿ ಆಸ್ತಿಗಳ ಅದೆಲ್ಲವನ್ನು ಕೂಡ ಪಟ್ಟಿಯನ್ನ ಮಾಡ್ಕೊಳ್ತಾರೆ. ಅಂದ್ರೆ ಆ ಸಂದರ್ಭದಲ್ಲಿ ಡಿಕೆ ಶಿವಕುಮಾರ್ ಆಗ್ಲಿ ಅಥವಾ ಒಬ್ಬ ಆರೋಪಿ ಸ್ಥಾನದಲ್ಲಿದ್ದಂತಹ ವ್ಯಕ್ತಿ ಕೊಡುವಂತಹ ಆಸ್ತಿಯ ಲಿಸ್ಟ್ ಗಳೇನಿದೆ, ಮತ್ತೆ ಅದರ ಮೌಲ್ಯಮಾಪನ, ಅದರ ಮೌಲ್ಯ ಏನು ಅನ್ನೋದನ್ನ ಘೋಷಣೆ ಮಾಡಿರ್ತಾರೆ. ಆದ್ರೆ ಅಷ್ಟೇ ಇದೆಯಾ ಅಥವಾ ಅದಕ್ಕಿಂತ ಹೆಚ್ಚಿದೆಯಾ ಅನ್ನುವಂತ ನಿಟ್ಟಿನಲ್ಲಿ ಒಂದಷ್ಟು ಮೌಲ್ಯಮಾಪನ ಮಾಡುವಂತ ಕೆಲಸಗಳನ್ನ ಮಾಡ್ತಾರೆ. ಅಂದ್ರೆ ಕೆಲ ದಿನಗಳಿಂದ ಅಷ್ಟೇ ಅವರ ಹುಟ್ಟೂರಿಗೆ ಹೋಗಿ ಅವರ ಫಾರ್ಮ್ ಹೌಸ್ ಆಗ್ಲಿ ಮತ್ತೆ ಅವರ ಆಸ್ತಿಗಳು ಮನೆ ಎಲ್ಲವನ್ನು ಕೂಡ ಪರಿಶೀಲನೆ ಮಾಡ್ಕೊಂಡ್ ಬಂದಿದ್ರು. ಹಾಗಾಗಿ ಒಂದೊಂದೇ ಆಸ್ತಿಗಳನ್ನ ಅವರ, ಯಾಕೆಂದ್ರೆ ಡಿಕೆ ಶಿವಕುಮಾರ್ ಮತ್ತೆ ಅವರ ಮಗಳ ಹೆಸರಲ್ಲಿ ಇರುವಂತಹ ಗ್ಲೋಬಲ್ ಎಜುಕೇಶನ್ ಸೊಸೈಟಿ ಆಗ್ಲಿ ಅಥವಾ ನ್ಯಾಷನಲ್ ಎಜುಕೇಶನ್ ಫೌಂಡೇಶನ್ ಆಗ್ಲಿ ಸಾಕಷ್ಟು ಕಟ್ಟಡಗಳಿದೆ, ಮತ್ತೆ ಹಲವು ವರ್ಷಗಳಿಂದ ಅಲ್ಲಿ ಒಂದು ಶಿಕ್ಷಣದ ವಿಚಾರದಲ್ಲಿ ಒಂದಷ್ಟು ಹಣಕಾಸಿನ ವ್ಯವಹಾರಗಳು ನಡೀತಾ ಇರುವಂತದ್ದು, ಅದೆಲ್ಲವೂ ಕೂಡ ಸರಿಯಾದಂತ ಲೆಕ್ಕಪತ್ರಗಳು ಇದೆಯಾ ಅನ್ನುವಂಥದ್ದು, ಮತ್ತೆ ಅದರಿಂದ ಬಂದಂತ ಲಾಭಗಳೇನು, ಆ ಲಾಭವನ್ನ ಎಲ್ಲಿ ಇನ್ವೆಸ್ಟ್ ಮಾಡಿದ್ದಾರೆ, ಯಾವ ರೀತಿ ತೋರಿಸಿದ್ದಾರೆ, ಇದು ಎಲ್ಲವನ್ನೂ ಕೂಡ ಒಂದಷ್ಟು ಮೌಲ್ಯಮಾಪನ ಮಾಡುವಂತ ಕೆಲಸಗಳು ಮಾಡ್ತಾ ಇರುತ್ತದೆ. ಹಾಗಾಗಿ ಇವತ್ತು ಡಿಕೆ ಶಿವಕುಮಾರ್ ಅವರಿಗೆ ಸೇರಿದಂತ ಎಜುಕೇಶನ್ ಇನ್ಸ್ಟಿಟ್ಯೂಷನ್, ಅದರಲ್ಲೂ ಪ್ರಮುಖವಾಗಿ ಆರ್ ನಗರದಲ್ಲಿರುವಂತಹ ಎರಡು ವಿದ್ಯಾಸಂಸ್ಥೆಗಳ ಮೇಲೆ ದಾಳಿಯನ್ನ ಮಾಡಿರುವಂತಂದ್ರೆ ಅಲ್ಲಿ ಹೋಗಿ ಒಂದಷ್ಟು ಮಾಹಿತಿಯನ್ನ ಪಡ್ಕೊಳ್ತಿದ್ದಾರೆ. ಯಾಕೆಂದ್ರೆ ಒಂದು ಉದಾಹರಣೆಗೆ ಒಂದು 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 ಬಿಲ್ಡಿಂಗ್, ಒಂದು 10 ಕೋಟಿ ಬೆಲೆ ಬಾಳುವಂತ ಒಂದು ಬಿಲ್ಡಿಂಗ್ ಇದೆ ಅನ್ನುವಂಥದ್ದು ಹೇಳಿದ್ರೆ ಅದು ನಿಜಕ್ಕೂ ಅಲ್ಲಿ ಹೋಗ್ತಾರೆ ಎಕ್ಸ್ಪರ್ಟ್ ಗಳು, ಇದು ನಿಜಕ್ಕೂ 10 ಕೋಟಿ ಬೆಲೆ ಬಾಳುವಂತಹದ್ದ, ಅಲ್ಲಿರುವಂತಹ ಒಂದಷ್ಟು ಬೆಲೆ ಅಂದ್ರೆ ಭೂಮಿಯ ಬೆಲೆಗಳೇನು, ಯಾವಾಗ ಇದು ಸಂಸ್ಥೆಯನ್ನ ನಿರ್ಮಾಣ ಮಾಡಿದ್ದಾರೆ, ಅದರ ವ್ಯಾಲ್ಯೂಯೇಷನ್ ನಿಜಕ್ಕೂ ಅವ್ರು ಘೋಷಣೆ ಮಾಡಿದಷ್ಟೇ ಇದೆಯಾ ಅಥವಾ ಕಡಿಮೆ ವ್ಯಾಲ್ಯೂಯೇಷನ್ ಮಾಡಿದಾರ, ಅಲ್ಲಿಯೂ ಕೂಡ ಅಕ್ರಮವಾದಂತ ಗಳಿಕೆ ಮಾಡಿದಂತ ಹಣವನ್ನ ಅಲ್ಲಿ ಇನ್ವೆಸ್ಟ್ ಮಾಡಲಾಗಿದೆ, ಈ ರೀತಿಯಾದಂತಹ ಒಂದಷ್ಟು ವ್ಯಾಲ್ಯೂಯೇಷನ್ ಅನಾಲಿಸಿಸ್ ಮಾಡುವಂತ ಕೆಲಸಗಳನ್ನು ಮಾಡ್ತಾ ಇರುವಂತದ್ದು. ಹಾಗಾಗಿ ಆ ನಿಟ್ಟಿನಲ್ಲಿ ಇವತ್ತು ದಾಳಿಯನ್ನ ಮಾಡಿ ಒಂದಷ್ಟು ಮಾಹಿತಿಗಳನ್ನ ಪಡ್ಕೊಳ್ತಿದ್ದಾರೆ ಅಂತ ಮಾಹಿತಿಗಳು ನಮಗೆ ಸಿಗ್ತಾ ಇರುವಂತದ್ದು. ಶ್ವೇತಾ, ಓಕೆ, ಈಗ ಡಿಕೆಶಿ ಆಸ್ತಿಯ ಮೌಲ್ಯಮಾಪನವನ್ನ ಸಿಬಿಐ ಟೀಮ್ ನಡೆಸ್ತಾ ಇದೆ. ಇದಕ್ಕೂ ಮೊದಲು ಈಗ ಆದಾಯ ಹೆಚ್ಚಳಕ್ಕೆ ಶಿವಕುಮಾರ್ ಅವರು ಸೂಕ್ತ ದಾಖಲೆಗಳನ್ನ ಕೊಟ್ಟಿಲ್ಲ ಅನ್ನೋದು ಕೂಡ ಸಿಬಿಐನ ಆರೋಪ ಆಗಿತ್ತು. ಈಗ ಈ ತರದ ಆಸ್ತಿಗಳು ಬೆಳಕಿಗೆ ಬರ್ತಾ ಇದ್ದ ಹಾಗೆ ಅದಕ್ಕೆ ಪೂರಕವಾದಂತಹ ದಾಖಲೆಗಳನ್ನ ಡಿಕೆ ಶಿವಕುಮಾರ್ ಅವರು ಕೊಡ್ತಾ ಇದ್ದಾರ, ಅದು ಒಂದಕ್ಕೊಂದು ಹೊಂದಾಣಿಕೆ ಆಗ್ತಾ ಇದೆಯಾ, ಅಥವಾ ಈ ವಿಚಾರ ಯಾವ ರೀತಿ ಮುಳುವಾಗಬಹುದು ಡಿಕೆ ಶಿವಕುಮಾರ್ ಅವರಿಗೆ ಮುಂದಿನ ದಿನದಲ್ಲಿ? ಖಂಡಿತ ಶ್ವೇತಾ, ಏನ ಈ ಹಿಂದೆ ಐಟಿ ಆಗ್ಲಿ ಮತ್ತೆ ಇಡಿ ಆಗ್ಲಿ ದಾಳಿ ಮಾಡಿದ ಸಂದರ್ಭದಲ್ಲಿ ಅವರ ಮೇಲೆ ಆರೋಪಗಳಿದ್ದು ಅದಕ್ಕೆ ಸಂಬಂಧಪಟ್ಟಂತೆ ಆ ಸಂದರ್ಭದಲ್ಲಿಯೂ ಕೂಡ ಸಾಕಷ್ಟು ದಾಖಲೆಗಳನ್ನ ಕೂಡ ಕೊಟ್ಟಿದ್ರು. ಆದ್ರೆ ಆ ಅವರು ಸಲ್ಲಿಸಿದಂತ ದಾಖಲೆಗೂ ಅವರ ಬಳಿ ಇದ್ದಂತ ಆಸ್ತಿಗೂ ಸಾಕಷ್ಟು ವ್ಯತ್ಯಾಸಗಳಿದ್ವು. ಅಂದ್ರೆ ಆ ವ್ಯತ್ಯಾಸಗಳೇ ಸಿಬಿಐಗೆ ಒಂದಷ್ಟು ಪ್ರಕರಣವನ್ನ ನೀಡ್ಲಿಕ್ಕೆ ಪ್ರಮುಖ ಕಾರಣ ಆಯ್ತು. ಯಾಕೆಂದ್ರೆ ಅವರು ಒಬ್ರು ಶಾಸಕರಾಗಿ ಅಂದ್ರೆ ಅವರು ರಾಜಕಾರಣಕ್ಕೆ ಬರೋದಕ್ಕಿಂತ ಮೊದಲು ಅವರ ತಂದೆ ಹೆಸರಲ್ಲಿ ಎಷ್ಟು ಆಸ್ತಿ ಇತ್ತು, ಅವ್ರು ಏನ್ ಬಿಸ್ನೆಸ್ ಮಾಡ್ತಿದ್ದಾರೆ, ಅವರಿಗೆ ಒಬ್ರು ಶಾಸಕರಾಗಿ ಅವ್ರಿಗೆ ಬರುವಂತ ರೆಮ್ಯುನರೇಷನ್ ಇದೆಲ್ಲವನ್ನು ಕೂಡ ಕ್ಯಾಲ್ಕುಲೇಷನ್ ಆಗಿ ಅದರಿಂದ ಬರುವಂತ ಹಣಕ್ಕಿಂತ ಹೆಚ್ಚಿನ ಆಸ್ತಿಯನ್ನ ಅವ್ರು ಸಂಪಾದನೆ ಮಾಡಿದ್ರೆ ಅಂತೇಳಿ ಇಡಿ ಸ್ಪಷ್ಟವಾಗಿ ಒಂದಷ್ಟು ರಿಪೋರ್ಟ್ ಅನ್ನ ಸಿಬಿಐಗೆ ಬರೀತದೆ. ಆ ಸಿಬಿಐ ಪ್ರಕಾರ ಅಲ್ಲಿ 75 ಕೋಟಿಗೂ ಹೆಚ್ಚು ಆಸ್ತಿಯನ್ನ ಅವರು ಅಕ್ರಮವಾಗಿ ಗಳಿಸಿದ್ದಾರೆ ಅನ್ನುವಂಥದ್ದು, ಅದಕ್ಕೆ ಯಾವ್ದು ರೀತಿ ಅಂತ ಆದಾಯದ ಮೂಲ ಹಣದ ಮೂಲಗಳು ಯಾವ್ದು ಇಲ್ಲ ಅನ್ನೋದು. ಹಾಗಾಗಿ ಶಾಸಕರಾಗಿ ಅಥವಾ ಸಚಿವರಾದ ಸಂದರ್ಭದಲ್ಲಿ ಭ್ರಷ್ಟಾಚಾರದ ಮೂಲಕ ಮಾಡಿರಬಹುದು ಅನ್ನುವಂತ ಒಂದು ಪರ್ಸೆಪ್ಷನ್ ಅಲ್ಲಿ ಅವರ ವಿರುದ್ಧ ಕೇಸ್ ದಾಖಲಾಗುತ್ತೆ. ಅದನ್ನ ಕೇಸ್ ಅನ್ನ ಇನ್ವೆಸ್ಟಿಗೇಷನ್ ಮಾಡ್ತಾ ಇರುವಂತದ್ದು, ಮತ್ತೆ ಇನ್ವೆಸ್ಟಿಗೇಷನ್ ಸಂದರ್ಭದಲ್ಲಿ ಕೂಡ ಈಗಿನ ಮಾರ್ಕೆಟ್ ವ್ಯಾಲ್ಯೂಗಳೇನು ಅನ್ನುವಂಥದ್ದು, ಮತ್ತೆ ಆ ಆಸ್ತಿಯನ್ನು ಯಾವಾಗ ಖರೀದಿ ಮಾಡಲಾಯಿತು, ಯಾವ ಆಸ್ತಿಯನ್ನು ಯಾವಾಗ ಅಭಿವೃದ್ಧಿಪಡಿಸಲಾಯಿತು, ಅದಕ್ಕೆ ಎಷ್ಟನ್ನ ಬಂಡವಾಳವನ್ನು ಹಾಕಿದ್ದಾರೆ, ಇದೆಲ್ಲವನ್ನೂ ಕೂಡ ಅನಾಲಿಸಿಸ್ ಮಾಡುವಂತ ಕೆಲಸವನ್ನ ಸಿಬಿಐ ಅಧಿಕಾರಿಗಳು ಮಾಡ್ತಾರೆ. ಹಾಗಾಗಿ ಒಂದು ಎಲ್ಲ ಒಂದ್ ಕಡೆ ಡಿಕೆ ಶಿವಕುಮಾರ್ ಪದೇ ಪದೇ ಮಾಧ್ಯಮಗಳ ಮುಂದೆ ಹೇಳ್ತಾರೆ ಅಂದ್ರೆ ಕೆಲವೊಂದಷ್ಟು ಇಡಿ ಸಿಬಿಐ ಐಟಿಗಳು ನಮ್ಮ ಮೇಲೆ ತುಂಬಾ ಪ್ರೀತಿ ಇದೆ, ಆಗಾಗ ನನ್ನ ಮೇಲೆ ನನಗೆ ಕಿರುಕುಳ ಕೊಡುವಂತ ಕೆಲಸವನ್ನ ಮಾಡ್ತಿದ್ದಾರೆ ಅನ್ನುವಂಥದ್ದು ಒಂದ್ ಕಡೆ ರಾಜಕೀಯವಾಗಿ ಡಿಕೆ ಶಿವಕುಮಾರ್ ಒಂದಷ್ಟು ಏನೇ ಹೇಳಿಕೆ ಕೊಡ್ಬೋದು. ಆದ್ರೆ ತನಿಖೆ ಮಾಡ್ತಾ ಇರುವಂತ ಸಿಬಿಐ ಏನಿದೆ ಅವರು ಕಾನೂನಾತ್ಮಕವಾಗಿ ಅಂದ್ರೆ ಒಂದು ಅಕ್ರಮ ಆಸ್ತಿಯ ತನಿಖೆ ಮಾಡುವಂತ ಸಂದರ್ಭದಲ್ಲಿ ಅವರ ಸಂಪೂರ್ಣವಾದಂತಹ ಆಸ್ತಿ ಏನು,
ಅದು ಎಲ್ಲಿಂದ ಬಂತು ಅದರ ಮೂಲಗಳೇನು ಯಾವುದೇ ಒಂದು ಆಸ್ತಿಯಿಂದ ಬಂದಂತ ಆದಾಯವನ್ನ ಇನ್ನೊಂದು ಕಡೆ ಇನ್ವೆಸ್ಟ್ ಮಾಡುವಂತದಾದ್ರೆ ಅದರ ಆದಾಯದ ಲೆಕ್ಕಪತ್ರಗಳು ಎಲ್ಲವನ್ನೂ ಕೂಡ ಕೊಡಬೇಕಾಗುತ್ತೆ ಮತ್ತೆ ಅವತ್ತಿನ ತನಿಖೆ ಮಾಡುವಂತ ಸಂದರ್ಭದ ಮಾರ್ಕೆಟ್ ವ್ಯಾಲ್ಯೂನ ಅನಲೈಸ್ ಮಾಡಬೇಕಾಗುತ್ತದೆ ಮತ್ತೆ ಆ ಒಂದು ಆಸ್ತಿಗಳಿಗೆ ಸ್ವತಃ ಅಧಿಕಾರಿಗಳು ಹೋಗಿ ಅಲ್ಲಿನ ಮಾಹಿತಿ ಪಡೆದುಕೊಳ್ಳುವಂತ ಕೆಲಸಗಳನ್ನು ಮಾಡುತ್ತಾರೆ ಆ ಒಂದು ಪ್ರಕ್ರಿಯೆ ಈಗ ನಡೀತಾ ಇದೆ ಅನ್ನುವಂತದ್ದು ಸಿಬಿಐ ಮೂಲಗಳಿಂದ ನಮಗೆ ಸಿಗ್ತಾ ಇರುವಂತ ಮಾಹಿತಿ ಅಶ್ವಥಾ ಓಕೆ ಈಗ ಚುನಾವಣೆ ಸಮೀಪಿಸುತ್ತಾ ಇದೆ ಈ ಸಂದರ್ಭದಲ್ಲಿ ಡಿಕೆಶಿ ಅವರಿಗೆ ಈ ಪ್ರಕರಣ ಯಾವ ರೀತಿ ಮುಳುವಾಗಬಹುದು ಅನ್ನುವಂತ ಲೆಕ್ಕಾಚಾರಗಳು ಕೂಡ ಶುರುವಾಗ್ತಾ ಇದೆ ಅದರ ಜೊತೆಗೆ ಇಡಿ ಆಗಿರಬಹುದು ಅಥವಾ ಸಿಬಿಐ ಆಗಿರಬಹುದು ಬೇಕು ಅಂತಲೇ ಕೆಲವೊಂದಷ್ಟು ಬಾರಿ ಈ ಪ್ರಕರಣದ ವಿಚಾರದಲ್ಲಿ ನಡೆಕೊತಾ ಇರುವಂತ ರೀತಿ ಕೂಡ ನನಗೆ ಅನುಮಾನ ಬರುತ್ತೆ ಅಂತ ಡಿಕೆ ಶಿವಕುಮಾರ್ ಅವರು ಕೂಡ ಇದನ್ನ ಪದೇ ಪದೇ ಹೇಳಿದ್ದಾರೆ ಸೊ ಚುನಾವಣೆ ಹತ್ರ ಬರ್ತಾ ಇರೋದ್ರಿಂದ ಯಾವ ರೀತಿ ಎಫೆಕ್ಟ್ ಆಗಬಹುದು ಇದು ಖಂಡಿತ ಶ್ವೇತಾ ಅಂದ್ರೆ ಡಿಕೆ ಶಿವಕುಮಾರ್ ಒಬ್ರು ರಾಜಕಾರಣಿಯಾಗಿ ಒಂದು ಪಕ್ಷದ ರಾಜ್ಯಾಧ್ಯಕ್ಷರಾಗಿ ಅವರಿಗೆ ಏನೊಂದಷ್ಟು ತನಿಖೆಗಳು ಮಾಡುತ್ತೆ ಅದನ್ನ ರಾಜಕೀಯವಾಗಿ ವಿಶ್ಲೇಷಣೆ ಮಾಡುವಂತದ್ದು ಸಹಜ ಅದೇ ರೀತಿಯಾದ ವಿಶ್ಲೇಷಣೆ ಮಾಡ್ತಿದ್ದಾರೆ ನನ್ನ ಮೇಲೆ ಕೆಲವೊಂದು ತನಿಖಾ ಸಂಸ್ಥೆಗಳಿಗೆ ಅತಿಯಾದಂತ ಪ್ರೀತಿ ಇದೆ ಆಗಾಗ ಕರೆಸ್ಕೊಳ್ತಾರೆ ಅನ್ನುವಂತ ಮಾತುಗಳನ್ನು ಕೂಡ ಅವರು ಹೇಳ್ತಾ ಇರುವಂತದ್ದು ಆದ್ರೆ ಒಂದು ರಾಜಕೀಯದ ಯಾವುದೇ ವಿಶ್ಲೇಷಣೆಗಳಿದ್ರು ಕೂಡ ಮತ್ತೊಂದು ಕಡೆ ಒಂದು ತನಿಖಾ ಸಂಸ್ಥೆ ಒಂದು ಸಿಬಿಐ ಅಂತ ಒಂದು ರಾಷ್ಟ್ರದ ಉನ್ನತ ತನಿಖಾ ಸಂಸ್ಥೆ ತನಿಖೆಯನ್ನು ಮಾಡುವಂತ ಸಂದರ್ಭದಲ್ಲಿ ಅವರಿಗೆ ನೋಟಿಸ್ ಗಳನ್ನ ಕೊಡುವಂತದ್ದು ಮತ್ತೆ ಯಾವುದೇ ಅನುಮಾನಗಳಾದ ಸಂದರ್ಭದಲ್ಲಿ ಅವರಿಗೆ ಕ್ಲಾರಿಫಿಕೇಶನ್ ಕೇಳುವಂತದ್ದು ದಾಖಲೆಗಳನ್ನ ಕೇಳಿ ಅಂತ ಕೊಡಿ ಅಂತೇಳಿ ಕೇಳುವಂತದ್ದು ಎಲ್ಲವೂ ಕೂಡ ಸಹಜ ಹಾಗಾಗಿ ಇದು ಎಲೆಕ್ಷನ್ ಇಯರ್ ಆಗಿರೋದೇನೆ ನಾಲ್ಕೈದು ತಿಂಗಳಲ್ಲಿ ಎಲೆಕ್ಷನ್ ಬರ್ತಾ ಇರೋದ್ರಿಂದ ಇಂತಹ ಸಂದರ್ಭದಲ್ಲಿ ಅವರಿಗೆ ಇನ್ನೊಂದಷ್ಟು ಕಿರುಕುಳ ಕೊಡುವಂತ ಸಾಧ್ಯತೆಗಳು ಇದೆಯಾ ಅನ್ನುವಂತ ಒಂದಷ್ಟು ಏನೋ ಊಹಾಪೋಹಗಳು ಓಡಾಡ್ತಾ ಇರುವಂತದ್ದು ಆದ್ರೆ ಈ ಪ್ರಕರಣ 2020 ಆಗಸ್ಟ್ ನಲ್ಲಿಯೇ ಪ್ರಕರಣ ದಾಖಲಾಗಿರುವಂತದ್ದು ಕಳೆದ ಒಂದೂವರೆ ಎರಡು ವರ್ಷದಿಂದ ತನಿಖೆ ನಡೀತಾ ಇರುವಂತದ್ದು ಅಂದ್ರೆ ನಮಗೆ ಸಿಗ್ತಾ ಮಾಹಿತಿ ಪ್ರಕಾರ ಒಂದು ಹಂತದಲ್ಲಿ ಕೊನೆಯ ಹಂತಕ್ಕೆ ಬಂದಿದೆ ತನಿಖೆ ಅನ್ನುವಂಥದ್ದು ಎಲ್ಲಾ ರೀತಿಯಾದ ದಾಖಲೆಗಳನ್ನ ಸಂಗ್ರಹಿಸಿದ್ದಾರೆ ಇನ್ವೆಸ್ಟಿಗೇಷನ್ ಮಾಡಿರುವಂತದ್ದು ಚಾರ್ಜ್ ಶೀಟ್ ಹಾಕುವಂತ ಸಾಧ್ಯತೆಗಳು ಇದೆ ಅನ್ನುವಂತ ಮಾಹಿತಿಗಳು ಲಭ್ಯ ಆಗ್ತಿರುವಂತದ್ದು ಅಂದ್ರೆ ಒಂದು ಚಾರ್ಜ್ ಶೀಟ್ ಏನಾದ್ರೂ ಇನ್ ಕಡೆ ಒಂದು ಅಥವಾ ಎರಡು ತಿಂಗಳಲ್ಲಿ ಚಾರ್ಜ್ ಶೀಟ್ ಅನ್ನ ಸಲ್ಲಿಕೆ ಮಾಡಿದ್ದೆ ಅದರಲ್ಲಿ ಸಿಬಿಐ ಅಧಿಕಾರಿಗಳು ಆ ಸಂದರ್ಭದಲ್ಲಿ ಡಿಕೆ ಶಿವಕುಮಾರ್ ಪದೇ ಪದೇ ಮತ್ತೆ ಕೋರ್ಟ್ಗೆ ಹೋಗ್ಬೇಕಾಗುತ್ತೆ ಆ ಸಂದರ್ಭದಲ್ಲಿ ಅವ್ರ ವಿರುದ್ಧ ಚಾರ್ಜಸ್ ಫ್ರೇಮ್ ಆಗುತ್ತೆ ಅಂದ್ರೆ ಕೋರ್ಟು ಮತ್ತೆ ಅವ್ರನ್ನ ಕರೆದು ವಿಚಾರಣೆಗೆ ಒಳಪಡಿಸುವಂತದ್ದು ದಾಖಲೆಗಳನ್ನ ಮತ್ತೆ ಹೆಚ್ಚುವರಿಯಾಗಿ ಕೇಳುವಂತದ್ದು ಇದೆಲ್ಲವನ್ನು ಮಾಡುವಂತ ಸಂದರ್ಭದಲ್ಲಿ ಎಲ್ಲೊಂದ್ ಕಡೆ ಓರ್ವ ರಾಜಕಾರಣಿಗೆ ಈ ರೀತಿಯಾದಂತ ಕಾರಣ ಅಂದ್ರೆ ಕೋರ್ಟ್ಗೆ ಹೋಗುವಂತದ್ದು ಅಥವಾ ಸಿಬಿಐಗೆ ಹೋಗಿ ಮತ್ತೆ ಮತ್ತೆ ಕ್ಲಾರಿಫಿಕೇಶನ್ ಕೊಡುವಂತ ಕೆಲಸಗಳು ಮಾಡ್ತಾ ಇದ್ರೆ ಅದು ಎಲ್ಲೊಂದ್ ಕಡೆ ರಾಜಕಾರಣಿಗೆ ಕಿರಿಕಿರಿ ಆಗಬಹುದು ಆದ್ರೆ ಆ ಕಿರಿಕಿರಿಯನ್ನ ರಾಜಕೀಯವಾಗಿ ಕೊಡ್ತಾ ಇದ್ದಾರೆ ಅನ್ನುವಂತ ನಿಟ್ಟಿನಲ್ಲಿ ಒಂದಷ್ಟು ವಿಶ್ಲೇಷಣೆಗಳಾಗುವಂತ ಸಾಧ್ಯತೆಗಳಿರುವಂತದ್ದು ಹಾಗಾಗಿ ಎಲ್ಲೊಂದ್ ಕಡೆ ಈ ಎಲೆಕ್ಷನ್ ಹತ್ರದಲ್ಲಿರೋದ್ರಿಂದ ಇದನ್ನ ಬೇಕು ಅಂತಾನೆ ಮಾಡ್ತಿದ್ದಾರೆ ಅನ್ನುವಂತ ಒಂದಷ್ಟು ವಿಶ್ಲೇಷಣೆಗಳು ಆಗ್ತಾ ಇದೆ ಆದ್ರೆ ಸಿಬಿಐ ಹೇಳ್ತಾ ಇರುವಂತದ್ದು ನಾವು ಒಂದು ತನಿಖೆಯನ್ನ ಒಂದು ಅಂತಿಮ ಹಂತಕ್ಕೆ ತೆಗೆದುಕೊಂಡು ಹೋದ ಸಂದರ್ಭದಲ್ಲಿ ಏನೇ ಕ್ಲಾರಿಫಿಕೇಶನ್ಸ್ ಮತ್ತೆ ನಮಗೆ ಏನ್ ಮಾಹಿತಿಗಳು ಬೇಕು ಅದನ್ನ ಖುದ್ದು ಆರೋಪಿಯಿಂದ ಅಥವಾ ಆರೋಪಿಯ ಏನು ಆಸ್ತಿಗಳನ್ನ ಮಾಡಿದರೆ ಅಲ್ಲಿಯೇ ಹೋಗಿ ಮಾಹಿತಿಯನ್ನು ಪಡ್ಕೊಳ್ಳುವಂತದ್ದು ನಮ್ ಕೆಲಸ ಅದನ್ನ ನಾವು ಮಾಡ್ತಾ ಇದೀವಿ ಅನ್ನುವಂತ ಮಾಹಿತಿಗಳನ್ನ ಸಿಬಿಐ ಮೂಲಗಳು ಸ್ಪಷ್ಟಪಡಿಸ್ತಾ ಇರುವಂತದ್ದು ಶ್ವೇತಾ ಓಕೆ ಡಿಕೆಶಿಗೆ ಸೇರಿದಂತಹ ಶಿಕ್ಷಣ ಸಂಸ್ಥೆಗಳ ಮೇಲೆ ಈಗ ನಡೆದಿರುವಂತಹ ಸಿಬಿಐ ದಾಳಿ ಅದರ ಜೊತೆಗೆ ಬೆಳಗ್ಗಿನಿಂದ ದಾಖಲೆಗಳ ಪರಿಶೀಲನೆ ನಡೀತಾ ಇದೆ ಹಾಗಾಗಿ ಅಲ್ಲೇನಾದ್ರೂ ಮಹತ್ವದ ದಾಖಲೆಗಳು ಸಿಕ್ಕಿರೋದ್ರ ಬಗ್ಗೆ ಏನಾದ್ರೂ ಇನ್ಫಾರ್ಮೇಶನ್ ಸಿಗ್ತಾ ಇದೆಯಾ ಶ್ವೇತಾ ಅಂದ್ರೆ ಆ ಸ್ಥಳಕ್ಕೆ ಇವತ್ತಿನ ರೇಡ್ ಆಗ್ಲಿ ಅಥವಾ ಇವತ್ತು ಪರಿಶೀಲನೆ ಮಾಡ್ತಾ ಇರುವಂತದ್ದು ಏನಿದೆ ಅದು ಆ ಒಂದು ಆಸ್ತಿಯ ಮೌಲ್ಯವನ್ನ ತಿಳ್ಕೊಳ್ಳಿಕ್ಕೆ ಅಂದ್ರೆ ವ್ಯಾಲ್ಯೂಯೇಷನ್ ಗೆ ಹೋಗಿದ್ದಾರೆ ಅಂತ ಮಾಹಿತಿಗಳು ಲಭ್ಯ ಆಗ್ತಾ ಇರುವಂತದ್ದು. ಯಾಕೆಂದ್ರೆ ಡಿಕೆ ಶಿವಕುಮಾರ್ ತಾವು ಘೋಷಣೆ ಮಾಡ್ಕೊಂಡಂತ ಆಸ್ತಿಯಲ್ಲಿ ಅಂದ್ರೆ ದಾಖಲೆಗಳಲ್ಲಿ ಅಂದ್ರೆ ಎಷ್ಟು ಒಂದಷ್ಟು ಕೋಟಿಯ ಮೌಲ್ಯದ ಎಜುಕೇಶನ್ ಇನ್ಸ್ಟಿಟ್ಯೂಟ್ ಗಳಿದೆ ಮತ್ತೆ ಅದರಿಂದ ಇಷ್ಟೆಲ್ಲ ಒಂದಷ್ಟು ವ್ಯವಹಾರಗಳನ್ನ ಮಾಡ್ತಾ ಇದ್ವಿ ಅನ್ನುವಂಥದ್ದನ್ನ ಅವರ ಒಂದು ಲೆಕ್ಕಪತ್ರದಲ್ಲಿ ಘೋಷಣೆ ಮಾಡಿರ್ತಾರೆ. ಅದನ್ನೇ ಸಿಬಿಐಗಾಗ್ಲಿ ಐಟಿಗಾಗ್ಲಿ ಅಥವಾ ಇಡಿ ತನಿಖೆ ಮಾಡುವ ಸಂದರ್ಭದಲ್ಲಿ ಕೊಟ್ಟಿದ್ರು. ಆದ್ರೆ ಅವರು ಕೊಟ್ಟಂತ ದಾಖಲೆಗಳಿಗೂ ಅವರು ಘೋಷಣೆ ಮಾಡಿದಂತ ವ್ಯಾಲ್ಯೂಯೇಷನ್ಗೂ ಸರಿಯಾಗಿದೆಯಾ ಅಥವಾ ಹೆಚ್ಚುವರಿ ಆಗಿದೆಯಾ ಅನ್ನುವಂಥದ್ದು. ಒಂದ್ ವೇಳೆ ಏನಾದ್ರು ಅವರು ಘೋಷಣೆ ಮಾಡಿದ್ದಕ್ಕಿಂತ ಹೆಚ್ಚುವರಿಯಾಗಿ ಅಲ್ಲಿ ಹೂಡಿಕೆ ಆಗಿದೆ ಅದರಲ್ಲಿ ಅಥವಾ ಅಲ್ಲಿ ಆಸ್ತಿ ಜಾಸ್ತಿ ಆಗಿದ್ದಲ್ಲಿ ಆ ಸಂದರ್ಭದಲ್ಲಿ ಹೆಚ್ಚುವರಿ ಆಗಿರುವಂತದ್ದನ್ನ ಆ ಸಿಬಿಐ ಅಧಿಕಾರಿಗಳು ಅಕ್ರಮ ಆಸ್ತಿ ಅನ್ನುವಂತೇಳಿ ಒಂದು ನಿರ್ಧಾರಕ್ಕೆ ಬರುವಂತ ಸಾಧ್ಯತೆಗಳಿರ್ತದೆ. ಹಾಗಾಗಿ ಆ ವ್ಯಾಲ್ಯೂಯೇಷನ್ ಅನ್ನ ಸಿಬಿಐ ಅಧಿಕಾರಿಗಳೇ ಖುದ್ದಾಗಿ ಎಕ್ಸ್ಪರ್ಟ್ ಗಳನ್ನ ಅಂದ್ರೆ ಪ್ರಾಪರ್ಟಿಯನ್ನ ಅನಲೈಸ್ ಮಾಡುವಂತ ಎಕ್ಸ್ಪರ್ಟ್ ಗಳನ್ನ ಜೊತೆಗೆ ಕರ್ಕೊಂಡೋಗಿ ಅದೆಲ್ಲವನ್ನು ಕೂಡ ನೋಡ್ತಾರೆ. ಹಾಗಾಗಿ ಇವತ್ತು ಬೆಳಿಗ್ಗಿನಿಂದ ಅಲ್ಲಿ ಅಂದ್ರೆ ಬಿಲ್ಡಿಂಗ್ ಆಗ್ಲಿ ಅಥವಾ ಇನ್ನೇ ಬೇರೆ ಬೇರೆ ಇನ್ಫ್ರಾಸ್ಟ್ರಕ್ಚರ್ ಗೆ ಹಣದ ಹೂಡಿಕೆಯನ್ನು ಮಾಡಲಾಗಿದೆ ಅದೆಲ್ಲವನ್ನು ಕೂಡ ಪರಿಶೀಲನೆ ಮಾಡಿ ಯಾವಾಗ ಇದನ್ನ ಖರೀದಿ ಮಾಡಲಾಯಿತು, ಯಾವ ಕಟ್ಟಡ ನಿರ್ಮಾಣ ಮಾಡಲಾಯಿತು, ಮತ್ತೆ ಬೇರೆ ಬೇರೆ ವಿಚಾರಕ್ಕೆ ಇನ್ವೆಸ್ಟ್ಮೆಂಟ್ ಮಾಡುವ ಸಂದರ್ಭದಲ್ಲಿ ಅದಕ್ಕೆ ಪೂರಕ ದಾಖಲೆಗಳೇನು ಅದೆಲ್ಲವನ್ನು ಕೂಡ ಸ್ಪಷ್ಟವಾಗಿ ಪಡ್ಕೊಳ್ತಾರೆ. ಅಂದ್ರೆ ಅವರು ಹೇಳುವಂತದ್ದಕ್ಕೂ ಅಲ್ಲಿ ಆಕ್ಚುಲಿ ಆಗಿರುವಂತದ್ದಕ್ಕೂ ವ್ಯತ್ಯಾಸಗಳು ಇದೆಯಾ ಇಲ್ಲ ಅನ್ನುವಂತ ಮಾಹಿತಿಗಳನ್ನ ಪಡ್ಕೊಂಡು ಬರ್ತಾರೆ. ಅದನ್ನ ಅಂತಿಮ ವರದಲ್ಲಿ ಅಂದ್ರೆ ಚಾರ್ಜ್ ಶೀಟ್ ಆಗ್ಲಿ ಅಥವಾ ಬಿ ರಿಪೋರ್ಟ್ ಆಗ್ಲಿ ಏನೇ ಒಂದು ಫೈನಲ್ ರಿಪೋರ್ಟ್ ಅನ್ನ ಕೋರ್ಟ್ಗೆ ಕೊಡ್ತಾರೆ, ಆ ಕೋರ್ಟ್ ನಲ್ಲಿ ಅವರು ಉಲ್ಲೇಖವನ್ನ ಮಾಡ್ತಾರೆ. ಹಾಗಾಗಿ ಇವತ್ತು ಏನು ಪರಿಶೀಲನೆ ನಡೀತಾ ಇದೆ, ಪರಿಶೀಲನೆ ಹಂತದಲ್ಲಿ ಏನ್ ಸಿಕ್ಕಿದೆ ಸಿಕ್ಕಿಲ್ಲ ಅನ್ನುವಂಥದ್ದನ್ನ ಸಿಬಿಐ ಮೂಲಗಳು ಡಿಸ್ಕ್ಲೋಸ್ ಮಾಡ್ತಾ ಇಲ್ಲ. ಆದ್ರೆ ಇವತ್ತಿನ
ಏನು ರೇಡ್ ಇದೆ ಇವತ್ತಿನ ಪರಿಶೀಲನೆ ಇದೆ ಅದು ಆ ಎಜುಕೇಶನ್ ಇನ್ಸ್ಟಿಟ್ಯೂಟ್ ನ ಮೌಲ್ಯಮಾಪನ ಅನ್ನುವಂತ ಮಾಹಿತಿಗಳು ನಮಗೆ ಸ್ಪಷ್ಟವಾಗಿ ಸಿಗ್ತಾ ಇರುವಂತದ್ದು ಶ್ವೇತಾ. ಓಕೆ, ಈಗ ಚುನಾವಣೆ ಹತ್ರ ಬರ್ತಾ ಇರೋದ್ರಿಂದ ರಮೇಶ್, ಈಗ ಚುನಾವಣಾ ಕಾರ್ಯಕ್ರಮಗಳು ಆರಂಭ ಆಗ್ತಾ ಇದೆ, ಪಾದಯಾತ್ರೆಗಳು ಆರಂಭ ಆಗ್ತಾ ಇದೆ, ಬಸ್ ರ್ಯಾಲಿ ಆರಂಭ ಆಗ್ತಾ ಇದೆ ಕಾಂಗ್ರೆಸ್ ನಿಂದ, ಅದರ ಮಧ್ಯದಲ್ಲಿ ಈ ಪ್ರಕರಣದ ವಿಚಾರಣೆ ಅಥವಾ ಆ ಒಂದು ಪ್ರಕರಣದಲ್ಲಿ ನಡೀತಾ ಇರುವಂತ ಬೆಳವಣಿಗೆ ಇದು ಡಿಕೆಶಿಯನ್ನ ಮತ್ತಷ್ಟು ಡಿಸ್ಟರ್ಬ್ ಮಾಡುವಂತ ಸಾಧ್ಯತೆ ಇದೆ. ಯಾಕಂದ್ರೆ ಕಳೆದ ಬಾರಿ ರಾಹುಲ್ ಪಾದಯಾತ್ರೆ ಸಂದರ್ಭದಲ್ಲೂ ಕೂಡ ಮತ್ತೆ ವಿಚಾರಣೆಗೆ ಕರೆದಾಗ ಡಿಕೆಶಿ ಅದನ್ನ ಹೇಳ್ಕೊಂಡಿದ್ರು. ಈಗ ಮತ್ತೆ ಚುನಾವಣೆ ಸಮೀಪಿಸ್ತಾ ಇರೋದ್ರಿಂದ, ಚುನಾವಣಾ ಕಾರ್ಯಕ್ರಮಗಳು ಆರಂಭ ಆಗ್ತಾ ಇರೋದ್ರಿಂದ ಮತ್ತೆ ಡಿಸ್ಟರ್ಬ್ ಆಗೋದು ಗ್ಯಾರಂಟಿ. ಹಾಗಾದ್ರೆ ಯಾಕೆಂದ್ರೆ ಒಬ್ಬ ರಾಜಕಾರಣಿ ಅದರಲ್ಲೂ ವಿಶೇಷವಾಗಿ ಒಂದು ಪಕ್ಷದ ರಾಜ್ಯ ಅಧ್ಯಕ್ಷರಾಗಿದ್ದ ಸಂದರ್ಭದಲ್ಲಿ ಅವರು ಎಲೆಕ್ಷನ್ ಹತ್ತಿರದಲ್ಲಿರೋದ್ರಿಂದ ಅವರ ಪ್ರತಿ ನಿಮಿಷ ಪ್ರತಿ ಗಂಟೆಯೂ ಕೂಡ ಇಂಪಾರ್ಟೆಂಟ್ ಆಗಿರುತ್ತೆ, ಅವ್ರ ಪಕ್ಷಕ್ಕಾಗಿ ಕೆಲಸವನ್ನ ಮಾಡ್ತಿರ್ತಾರೆ. ಅಂತಹ ಸಂದರ್ಭದಲ್ಲಿ ಇವರಿಗೆ ಪದೇ ಪದೇ ತನಿಖಾ ಅಧಿಕಾರಿಗಳು ಕರೆದು ಕ್ಲಾರಿಫಿಕೇಶನ್ ಕೇಳುವಂತದ್ದಾಗ್ಲಿ, ಅಥವಾ ಕೋರ್ಟ್ಗೆ ಹೋಗಿ ಕೋರ್ಟ್ಗೆ ಬನ್ನಿ ಅಂತೇಳಿ ನೋಟಿಸ್ ಕೊಡುವಂತದ್ದಾಗ್ಲಿ, ಅಥವಾ ಅವರ ಆಸ್ತಿಗಳ ಮನೆ ಆಸ್ತಿಗಳ ಮೇಲೆ ಅಥವಾ ಅವರ ಕುಟುಂಬಸ್ಥರ ಮನೆಯ ಮೇಲೆ ಅಥವಾ ಆಪ್ತರ ಮನೆಗಳ ಮೇಲೆ ಈ ರೀತಿಯಾದ ರೇಡ್ ಆಯ್ತು ಅನ್ನುವಂಥದ್ದಾದ್ರೆ ಅವರು ಪಕ್ಷದ ಕಾರ್ಯಚಟುವಟಿಕೆಯಲ್ಲಿ ಸಂಪೂರ್ಣವಾಗಿ ತೊಡಗಿಸಿಕೊಳ್ಳುವಂತದ್ದಾಗ್ಲಿ ಅಥವಾ ಆ ಕಡೆ ಕಾನ್ಸಂಟ್ರೇಟ್ ಮಾಡೋದಾಗ್ಲಿ ಕಷ್ಟ ಆಗುತ್ತೆ. ಹಾಗಾಗಿ ಈ ರೀತಿಯಾದಂತ ದಾಳಿಗಳು ಅಥವಾ ಈ ರೀತಿಯಾದಂತ ಇನ್ವೆಸ್ಟಿಗೇಷನ್ ವಿಚಾರಣೆಗಳೇನಿದೆ ಇವು ಎಲ್ಲ ಒಂದ್ ಕಡೆ ಅವ್ರನ್ನ ಡಿಸ್ಟರ್ಬ್ ಮಾಡ್ಲಿಕ್ಕೋಸ್ಕರನೇ ಮಾಡ್ತಾ ಇದ್ದಾರೆ ಅನ್ನುವಂತಹದ್ದು ರಾಜಕೀಯ ವಲಯದಲ್ಲಿ ಅಂದ್ರೆ ತಮಗೆ ಬೇಕಾದ ರೀತಿ, ಯಾಕೆಂದ್ರೆ ಅವ್ರು ಕಾಂಗ್ರೆಸ್ ಪಕ್ಷ ಇರೋದ್ರಿಂದ ಕಾಂಗ್ರೆಸ್ ಪಕ್ಷದಲ್ಲಿ ವತಿಯಿಂದ ಈ ರೀತಿ ವಿಶ್ಲೇಷಣೆ ಮಾಡಲಾಗುತ್ತೆ. ಆದ್ರೆ ನಾವು ಅದನ್ನ ಒಂದು ತನಿಖಾ ಹಂತದಲ್ಲಿ ಅಷ್ಟೇ ನೋಡುವಂತದ್ದಾದ್ರೆ ಅವರ ತನಿಖಾ ಹಂತದಲ್ಲಿ ಏನೆಲ್ಲ ಒಂದಷ್ಟು ಕಾನೂನಾತ್ಮಕ ಕ್ರಮವನ್ನು ತೆಗೆದುಕೊಳ್ಬೇಕು, ಟಿಆರ್ಪಿಸಿಯಲ್ಲಿ ಒಂದು ತನಿಖೆಯನ್ನು ಮಾಡೋ ಸಂದರ್ಭದಲ್ಲಿ ಏನೆಲ್ಲ ಕ್ರಮಗಳನ್ನ ಅವರು ಫಾಲೋ ಮಾಡಬೇಕು, ಅದನ್ನ ಮಾಡ್ತಾ ಇದ್ವಿ ಅನ್ನುವಂಥದ್ದು ತನಿಖಾ ಮೂಲಗಳು ಹೇಳ್ತಾರಂಥದ್ದು. ಅದರಿಂದ ಆಚೆಗೆ ರಾಜಕೀಯವಾಗಿ ಅವನ್ನೆಲ್ಲ ಒಂದ್ ಕಡೆ ಡಿಸ್ಟರ್ಬ್ ಮಾಡುವಂತಹದ್ದು ಅಥವಾ ಮುಂದಿನ ಚುನಾವಣೆಯಲ್ಲಿ ತಾವೆಲ್ಲಿ ಅಧಿಕಾರಕ್ಕೆ ಬಂದೇ ಬಿಡ್ತೀವಿ ಅನ್ನುವಂತ ಒಂದು ಉತ್ಸಾಹದಲ್ಲಿ ಕಾಂಗ್ರೆಸ್ ಮುನ್ನಡೀತಾ ಇದೆ ಅಂದ್ರೆ ಅವರ ಅಷ್ಟು ಮಟ್ಟಿಗೆ ಏನು ಪ್ಲಾನ್ ಅನ್ನ ಮಾಡ್ತಿದ್ದಾರೆ. ಆ ರೀತಿಯಾದಂತ ಒಂದಷ್ಟು ಏನು ಬೇರೆ ಬೇರೆ ಕಡೆ ಕಾರ್ಯಕ್ರಮಗಳನ್ನ ಆಯೋಜನೆ ಮಾಡುವಂತದ್ದು, ರಾಜ್ಯಾಧ್ಯಕ್ಷರಾಗಿ ಅವ್ರು ಪಾಲ್ಗೊಳ್ಳುವಂತದ್ದು ಎಲ್ಲವನ್ನೂ ಮಾಡ್ತಿದ್ದಾರೆ. ಇದಕ್ಕೆ ಎಲ್ಲ ಡಿಸ್ಟರ್ಬ್ ಮಾಡ್ಲಿಕ್ಕೋಸ್ಕರ ಇದೆಲ್ಲವೂ ಮಾಡ್ಲಾಗ್ತಾ ಇದೆ ಅನ್ನುವಂತ ವಿಶ್ಲೇಷಣೆಗಳು ಮಾಡ್ಲಾಗ್ತಾ ಇರುವಂತದ್ದು ಸತ್ಯ. ಶ್ವೇತಾ, ಎಸ್ ಥ್ಯಾಂಕ್ ಯು ರಮೇಶ್ ನಿಮ್ಮೆಲ್ಲ ಡೀಟೇಲ್ಸ್ಗೆ. ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ. ನೀವು ನೋಡ್ತಿದ್ದೀರಾ ಏಷ್ಯಾನೆಟ್ ಸುವರ್ಣ ನ್ಯೂಸ್.